ನಿಜ ಖಂಡಿತ ನೀವೀಗ ಏನು ನೋಡಿದ್ರೋ ಇದು ಸತ್ಯ ಆದರೆ ಸರಿಯಾಗಿ ಅರ್ಥ ಮಾಡ್ಕೊಳ್ತಿದ್ರೆ ಮತ್ತೆ ಜಾಸ್ತಿನೂ ಆಗಬಹುದು ಎಸ್ ವೆಲ್ಕಮ್ ಬ್ಯಾಕ್ ಟು ಮೈ ಅನದರ್ ನ್ಯೂ ವಿಡಿಯೋ ಥ್ಯಾಂಕ್ ಯು ಸೋ ಮಚ್ ಯಾರೆಲ್ಲ ಲೈಕ್ ಮಾಡಿದ್ದೀರಾ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಸೊ ಫಸ್ಟ್ ಟೈಮ್ ಯಾರೆಲ್ಲ ಈ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸೊ ಪಕ್ಕದಲ್ಲಿರುವಂಥ ಬೆಲ್ ಐಟಕನ್ನು ಕ್ಲಿಕ್ ಮಾಡಿ ಸೊ ಲೈಫ್ ಲಾಂಗ್ ನಾನು ಮಾಡುವಂಥ ಹೆಲ್ತ್ಗೆ ಸಂಬಂಧಪಟ್ಟಂಗೆ ಬ್ಯೂಟಿಗೆ ಸಂಬಂಧಪಟ್ಟಂಗೆ ವೆಲ್ನೆಸ್ಗೆ ಸಂಬಂಧಪಟ್ಟಂಗೆ ಫಿಟ್ ಆ್ಯಂಡ್ ಫೈನ್ ಬಾಡಿಗೆ ಸಂಬಂಧಪಟ್ಟಂಗೆ ಎಕ್ಸಸೈಸ್ ಸಂಬಂಧಪಟ್ಟಂಗೆ ಪ್ರತಿಯೊಂದು ನೋಟಿಫಿಕೇಷನ್ ಕೂಡ ಬರುತ್ತೆ ಹಾಗೆ ನೀವು ಇನ್ಸ್ಟಾಗ್ರಾಮಲ್ಲಿ ಕೂಡ ನನ್ನ ಫಾಲೋ ಮಾಡ್ಬೋದು ಅಲ್ಲೂ ಕೂಡ ಎಷ್ಟೊಂದು ನಂದಾಗಿರಲಿ ನಮ್ಮ ಸ್ಟೂಡೆಂಟ್ಸ್ ಆಗಿರಲಿ ಬಿಫೋರ್ ಆಫ್ಟರ್ ಫೋಟೋಸ್ ಆಗಿರ್ಬೋದು ಅವ್ರ ಟೆಸ್ಟಿಮೋನಿಯಲ್ಸ್ ಆಗಿರ್ಬೋದು ವೆಯ್ಟ್ ಲಾಸ್ ಆಗಿರ್ಬೋದು ವೆಯ್ಟ್ ಗೇನ್ ಆಗಿರ್ಬೋದು ಸಾಕಷ್ಟು ಇನ್ಫಾರ್ಮೇಷನ್ಸ್ನ ನೀವು ನೋಡಬಹುದು ಥ್ಯಾಂಕ್ ಯು ಸೋ ಮಚ್ ಲೆಟ್ಸ್ ಸ್ಟಾರ್ಟ್ ದ ಸೆಷನ್ ಟಾಪಿಕ್ನ ಶುರು ಮಾಡೋದಕ್ಕಿಂತ ಮುಂಚೆ ತುಂಬ ಕಾಸ್ಟ್ಲಿಯೆಸ್ಟ್ ಐಟಮ್ ಅಂತ ಕೇಳಿದ್ರೆ ಸಾಕ ಜನ ಬಿ ಎಮ್ ಡಬ್ಲ್ಯೂ ಕಾರ್ ಹೇಳ್ತಾರೆ ಆಡಿ ಹೇಳ್ತಾರೆ ರೋಲ್ಸ್ ರಾಯ್ಸ್ ಹೇಳ್ತಾರೆ ಹೆಲಿಕಾಪ್ಟರ್ ಹೇಳ್ತಾರೆ ಜೆಟ್ ಹೇಳ್ತಾರೆ ದೊಡ್ಡ ಐಷಾರಾಮಿ ಬಂಗ್ಲೆ ಎಲ್ಲ ಹೇಳ್ತಾರೆ ಅಥವಾ ಕಾಸ್ಟ್ಲಿಯೆಸ್ಟು ಪಾಶ್ ಏರಿಯಾಗಳು ಹೇಳ್ತಾರೆ ಆದರೆ ತುಂಬ ಜನಕ್ಕೆ ಗೊತ್ತಿಲ್ಲ ನಾವೆಲ್ಲೇ ಹೋದ್ರು ನಾವೇನೇ ಮಾಡಿದ್ರು ಕೊನೆವರೆಗೂ ನಮ್ಮ ಜೊತೆ ಇರುವಂಥ ಐಟಮ್ ಕಾಸ್ಟ್ಲಿಯೆಸ್ಟ್ ಐಟಮ್ ಲೈಫ್ ಲಾಂಗ್ ನಮ್ಮ ಜೊತೆ ಇರುವಂಥ ಐಟಮ್ ಈ ಬಾಡಿ ಈ ಬಾಡಿಗೆ ಬೇಕಾಗಿರುವಂತಹ ಒಂದು ಐದು ತುಂಬ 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 ಇಂಪಾರ್ಟೆಂಟ್ ಐಟಮ್ಸ್ ಬಗ್ಗೆ ನಾನು ಇವತ್ತು ಹೇಳ್ತೀನಿ ಅದು ಒಂಥರ ಫೈವ್ ಪಿಲ್ಲರ್ಸ್ ಇದ್ದಂಗೆ ನಮ್ಮ ಈ ಸೂಪರ್ ಬಿಲ್ಡಿಂಗ್ಗೆ ಒಂದೊಳ್ಳೆ ಫೈವ್ ಪಿಲ್ಲರ್ಸ್ ಇದ್ದಂಗೆ ಸೊ ಅದ್ರ ಬಗ್ಗೆ ನಾವು ಅರ್ಥ ಮಾಡಿಕೊಂಡ್ರೆ ಈ ವೆಯ್ಟ್ ಲಾಸ್ ಆಗಿರಲಿ ಈ ವೆಯ್ಟ್ ಮ್ಯಾನೇಜ್ಮೆಂಟ್ ಆಗಿರಲಿ ಅಥವಾ ವೆಯ್ಟ್ ಗೇನ್ ಆಗಿರಲಿ ಅಥವಾ ಹೆಲ್ತ್ ಆಗಿರಲಿ ಸಖತ್ತಾಗಿರುತ್ತೆ ಆದರೆ ಇದನ್ನ ಅರ್ಥ ಮಾಡ್ಕೊಳ್ದೆ ನಾವು ಏನೇನೋ ಮಾಡ್ತಾ ಇರ್ತೀವಿ ವೆಯ್ಟ್ ಲಾಸ್ ಮಾಡೋದಕ್ಕೆ ವೆಯ್ಟ್ ಲಾಸ್ ಮಾಡಿರ್ತೀವಿ ಮತ್ತೆ ವೆಯ್ಟ್ ಗೇನ್ ಆಗಿಬಿಡುತ್ತೆ ಹೀಗೆಲ್ಲ ಏನೋ ಸರ್ಕಸ್ ಮಾಡ್ತಾ ಇರ್ತೀವಿ ಅಫ್ಕೋರ್ಸ್ ಖಂಡಿತ ನಾನು ಮಾಡಿದ್ದೀನಿ ನಂದು ಲೈಫ್ ಜನ ಇನ್ನೊಂದ್ಸಲ ಹೇಳ್ತೀನಿ ಸೊ ಬೈ ದ ವೇ ನನ್ನ ಹೆಸರು ಶಿವ ಹೆಲ್ತ್ ಆ್ಯಂಡ್ ಫಿಟ್ನೆಸ್ ಕೋಚ್ ನಾನು ಕೂಡ ಸೆಲ್ಫ್ ಮೈಸೆಲ್ಫ್ 25 kg ವೆಯ್ಟ್ ಲಾಸ್ ಮಾಡಿದ್ದೀನಿ ಸೊ 8 inches ವೆಯ್ಟ್ ಲೈನ್ ಕಮ್ಮಿ ಮಾಡಿದ್ದೀನಿ ನಾನು ಹಿಂಗೆ ಮಾಡಿದೆ ಏನು ಕತೆ ಇದೆಲ್ಲ ಆಮೇಲೆ ಹೇಳ್ತೀನಿ ಸೊ ಇದೆಲ್ಲ ಹೇಳೋದಕ್ಕಿಂತ ಮುಂಚೆ ಇವತ್ತು ತುಂಬ ಜನಕ್ಕೆ ಡೌಟ್ಸ್ ಇರುತ್ತೆ ಸಾಕಷ್ಟು ನಾನು ಕೇಳ್ತಾ ಇರ್ತೇನೆ ನನ್ನ ಕ್ಲಾಸ್ಗೆ ಬರುವಂಥ ಸ್ಟೂಡೆಂಟ್ಸ್ ಎಲ್ಲ ಕೇಳ್ತಾ ಇರ್ತಾರೆ ಸೊ ನಾವ್ಯಾಕೆ ಈ ವೆಯ್ಟ್ ಲಾಸ್ ಸೆಂಟ್ರ್ ನಂದು ವೆಲ್ನೆಸ್ ಸೆಂಟ್ರ್ ವೆಯ್ಟ್ ಲಾಸ್ ಸೆಂಟ್ರ್ ಎಲ್ಲ ಇದೆ ಸೊ ನಾವ್ಯಾಕೆ ಇಲ್ಲಿ ಬರಬೇಕು ನೈಟ್ ಊಟ ಬಿಡ್ಬೋದಲ್ಲ ಮನೆಯಲ್ಲೇ ಏನಾದರೂ ಮಾಡ್ಬೋದಲ್ಲ ಏನಾದರೂ ರೆಮಿಡೀಸ್ ಇದೆಯಾ ನೈಟ್ ಊಟ ಬಿಟ್ಟರೆ ಏನಾದರೂ ವೆಯ್ಟ್ ಲಾಸ್ ಆಗುತ್ತಾ ಅಥವಾ ನೀರು ಜಾಸ್ತಿ ಕುಡಿದ್ರೆ ವೆಯ್ಟ್ ಲಾಸ್ ಆಗುತ್ತಾ ಅಥವಾ ನೀರು ಕುಡಿಯೋದು ನಿಲ್ಲಿಸಿದ್ರು ವೆಯ್ಟ್ ಲಾಸ್ ಆಗುತ್ತಾ ಹೀಗೆಲ್ಲ ಸಾಕ ಜನ ಕೇಳ್ತಾ ಇರ್ತಾರೆ ಸೊ ಅಂಥವ್ರಿಗೆ ಈ ಒಂದು ಟಾಪಿಕ್ನ ಒಂದು ವಿಡಿಯೋ ರೂಪ ಅಂತ ಮಾಡಿ ತಲುಪಿಸ್ತಾ ಇದ್ದೀನಿ ಫಸ್ಟ್ ಆಫ್ ಆಲ್ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ನಮ್ಮ ಬಾಡಿಗೆ ದಿನಕ್ಕೆ ಎಷ್ಟು ಟೈಮ್ ಊಟ ಬೇಕು ಅಂತ ನಮಗೆಲ್ಲ ಗೊತ್ತಿದೆ ಋಷಿ ಮುನಿಗಳು ದೊಡ್ಡ ದೊಡ್ಡ ಸಾಧ್ವಿಗಳು ಸನ್ಯಾಸಿ ತುಂಬ ದೊಡ್ಡ ದೊಡ್ಡ ಪೊಲಿಟಿಷಿಯನ್ಸ್ ಆಗಿರಲಿ ಅಥವಾ ದೊಡ್ಡ ದೊಡ್ಡ ಮೇಧಾವಿಗಳೆಲ್ಲ ಆಗಿರಲಿ ನಾವು ನೋಡಿರ್ತೀವಿ ಟಿ ವಿಲೆಲ್ಲ ನೋಡಿರ್ತೀವಿ ಅವ್ರ ಜೀವನ ಚರಿತ್ರೆ ಬಗ್ಗೆ ನೋಡ್ತಾ ಇರ್ತೀವಿ ಆ ನ್ಯಾಚುರೋಪತಿ ಫಾಲೋ ಮಾಡ್ತಿರ್ತಾರೆ ದಿನಕ್ಕೆ 2 times ಊಟ ಮಾಡ್ತಾರೆ ದಿನಕ್ಕೆ 1 time ಊಟ ಮಾಡ್ತಾರೆ ನಾನ್ ವೆಜ್ ಮುಟ್ಟಲ್ಲ ಹೀಗೆಲ್ಲ ಎಷ್ಟೋ ಪಥ್ಯಗಳನ್ನ ಮಾಡ್ತಾ ಇರ್ತಾರೆ ಇದು ಯಾವಾಗಲೂ ಕೇವಲ 5 kg ವೆಯ್ಟ್ ಲಾಸ್ ಆಗೋದಕ್ಕೂ 10 kg ವೆಯ್ಟ್ ಲಾಸ್ ಆಗೋದಕ್ಕೂ ಆ ಥರ ಅವ್ರು ಮಾಡಲ್ಲ ಅವರು ಅದನ್ನ ಲೈಫ್ನ ಒಂದು ಅವಿಭಾಜ್ಯ ಅಂಗವಾಗಿ ಅದನ್ನ ನೆಡೆಸ್ಕೊಂಡು ಹೋಗ್ತಾ ಇರ್ತಾರೆ ಈಗ ಬೆಳಗ್ಗೆ ತಕ್ಷಣ ನಾವು ಮುಖ ತೊಳಿತೀವಿ ಹಲ್ಲುಸ್ತೀವಿ ಇದು ಹೇಗೆ ಡೆತ್ವರೆಗೂ ಹೇಗೆ ಇದನ್ನ ನಾವು ಕಂಟಿನ್ಯೂ ಮಾಡ್ತಿರ್ತೀವೋ ಹಾಗೇನೆ ನಮ್ಮ ಲೈಫ್ ಸ್ಟೈಲಲ್ಲಿ ಊಟದ ಕ್ರಮನೂ ಕೂಡ ಹಾಗೆ ಮಾಡ್ತಾ ಹೋಗ್ತಿರ್ತಾರೆ ಇದರಲ್ಲಿ 2 times ಮೀಲ್ ಮಾಡೋದು ಅಥವಾ 1 time ಮೀಲ್ ಮಾಡೋದು ಮತ್ತು ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಕೂಡ ಇದೆ ಆ ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಸೂಪರ್ ಟಾಪಿಕ್ಕು ಸೊ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಸೊ ಇವತ್ತು ನೈಟ್ ಊಟದ ಬಗ್ಗೆ ಮಾತ್ರ ಮಾತಾಡೋಣ ಸಾಕಷ್ಟು ಜನ ಇದು ನನಗೆ ಆಲ್ರೆಡಿ ಮಾಡಿರಬಹುದು ನಾನು ಕೂಡ ಮಾಡಿದ್ದೀನಿ ಸೊ ನೀವು ಮಾಡಿರಬಹುದು ಹಾಗಾದ್ರೆ ನೈಟ್ ಊಟ ಬಿಟ್ಟರೆ ಸಣ್ಣ ಆಗ್ತೀವಾ ಇದು ಮೇನ್ ಟಾಪಿಕ್ ಖಂಡಿತ ಇಲ್ಲ ದೇವರು ಖಂಡಿತ ವೆಯ್ಟ್ ಲಾಸ್ ಆಗಲ್ಲ ನಮ್ಮ ಬಾಡಿ ನಿಮ್ಮದು ಬಿ ಎಮ್ ಆರ್ ಅಂತ ಬರುತ್ತೆ ನಿಮ್ಮ ಹತ್ರ ಈಗ ನೀವು ನೋಡ್ದಂಗೆ ಆ ವಿಡಿಯೋದಲ್ಲಿ ನೋಡ್ದಂಗೆ ಆ ಮಿಷಿನ್ ಹೆಸರು ಕರಡ ಸ್ಕ್ಯಾನ್ ಬಾಡಿ ಫ್ಯಾಟ್ ಅನಾಲಿಸಿಸ್ ರಿಪೋರ್ಟ್ ಕೊಡುವಂತಹ ಒಂದು ಮಿಷಿನ್ ನಾವು ನಾರ್ಮಲ್ ಆಗಿರುವಂಥ ಮಿಷಿನಲ್ಲಿ ಚೆಕ್ ಮಾಡಿ 5 rupees 2 rupees ಏನಕ್ಕೋ ಚೆಕ್ ಮಾಡಿದ್ರೆ ಸೊ ಟೋಟಲ್ ಬಾಡಿ ವೆಯ್ಟ್ ತೋರಿಸ್ಬಿಡುತ್ತೆ ತಲೆಯಿಂದ ಕಾಲು ಬೆಳೆವರೆಗೂ ಏನು ವೆಯ್ಟ್ ಇದೆಯೋ ಅದಷ್ಟು ತೋರಿಸ್ಬಿಡುತ್ತೆ ಆದರೆ ಅದರಲ್ಲಿ ಎಷ್ಟು ಹೊಟ್ಟೆ ಫ್ಯಾಟ್ ಇದೆ ಎಷ್ಟು ಸೈಡ್ ಫ್ಯಾಟ್ ಇದೆ ಇದು ಹಿಂಗೆಲ್ಲ ಆಡ್ತಾ ಇರ್ತದೆ ನೋಡಿ ಖುಷಿಯಾಗುತ್ತೆ ನನ್ನ ಬಾಡಿನ ಮುಟ್ಕೊಳ್ಳೋಕ್ಕೆ 1 kg ವೆಯ್ಟ್ ಲೆಸ್ ಕೊಡಲು ಸ್ಕಿನ್ ಸಾಗಾಗಿಲ್ಲ ಚೆನ್ನಾಗಿದೆ ಬಟ್ ತುಂಬ ಜನ 5 kg 10 kg ಜಾಸ್ತಿ ಇರೋದೆಲ್ಲ ಸಾಗಾಗಿರುತ್ತೆ ಬೈದವೇ ನಾನು ಯಾವುದು ವರ್ಕೌಟ್ ಎಲ್ಲ ಇರೋ ಮಾಡಲ್ಲ ಭಾಳ ಸೊಂಬೇರಿ ಇಷ್ಟೆಲ್ಲ ರೆಡ್ಯೂಸ್ ಆದ್ರೂ ಕೂಡ ಫಿಟ್ ಆ್ಯಂಡ್ ಫೈನ್ ಆಗಿದ್ದೀನಿ ಬಟ್ ತುಂಬ ಜನ 5 kg 10 kg ಜಾಸ್ತಿ ಆಗಿಬಿಟ್ರೇ ಒಂಥರ ಚೆನ್ನಾಗಿ ಕಾಣಿಸಲ್ಲ ಅದೇನೋ ಸರ್ಕಸ್ ಎಲ್ಲ ಮಾಡ್ತಿರ್ತಾರೆ ಇಳಿಸೋದಕ್ಕೋಸ್ಕರ ಆ ಸರ್ಕಸ್ಸಲ್ಲಿ ಇದು ಒಂದು ಆದರೆ ತುಂಬ ಜನಕ್ಕೆ ಇದು ಹೆಂಗೆ ಕತೆ ಏನು ಕತೆ ಏನು ಗೊತ್ತಾಗಲ್ಲ ಆದರೆ ಸೈಂಟಿಫಿಕ್ ನಾನು ಹೇಳ್ಕೊಡ್ತೀನಿ ಒಂದು ದಿವಸಕ್ಕೆ ನಮ್ಮದು ಬಾಡಿ ಖರ್ಚು ಮಾಡೋದು
ಎರಡು ಸಾವಿರ ಕ್ಯಾಲೋರಿಗಿಂತ ಕಮ್ಮಿನೇ. ಯಾಕಂದ್ರೆ ನಾವ್ಯಾರು ರೈತರಲ್ಲ, ನಾವ್ಯಾರು ಕೃಷಿ ಕಾರ್ಮಿಕರು, ಕಾರ್ಮಿಕರು ಕೈಗಾರಿಕೆಯಲ್ಲಿ ಕೆಲಸ ಮಾಡೋದು ಕಾರ್ಮಿಕರಾಗಿರಲಿ ಅಥವಾ ರಸ್ತೆ ಗುಡಿಸುವಂಥ ಪೌರ ಕಾರ್ಮಿಕರಾಗಿರಲಿ, ಇದ್ಯಾವ ದೊಡ್ಡ ದೊಡ್ಡ ಕೆಲಸ ಮಾಡೋ ಥರಲ್ಲ. ಪೇಪರ್ ಹಾಕಲ್ಲ, ನಾವೆಲ್ಲೂ ಹಾಲು ಹಾಕಲ್ಲ, ರಸ್ತೆ ಒಳಗೆ ಎಲ್ಲೂ ಹೋಗಲ್ಲ, ಮನೆಯಲ್ಲೇ ಕೂತಿರ್ತೀವಿ, ಆಫೀಸ್ ವರ್ಕ್ ಮಾಡ್ತೀವಿ, ಬೈಕಲ್ಲಿ ಓಡಾಡ್ತೀವಿ, ಕಾರಲ್ಲಿ ಓಡಾಡ್ತೀವಿ, ಪೇಪರ್ ವರ್ಕ್, ಕಂಪ್ಯೂಟರ್ ವರ್ಕ್, ಲ್ಯಾಪ್ಟಾಪ್ ಹೀಗೆಲ್ಲ ಮಾಡ್ತಿರ್ತೀವಿ. ಅದರಲ್ಲೂ ಈ ಕರೋನಾ ವೈರಸ್ ಬಂದಮೇಲೆ ಎಲ್ಲ ಮನೆಯಲ್ಲೇ ಕೂತ್ಕೊಂಡ್ಬಿಟ್ಟಾರಪ್ಪ, ಮಕ್ಕಳಿಂದಲೂ ಕೂತ್ಕೊಂಡ್ಬಿಟ್ಟು, ಮಕ್ಕಳಲ್ಲೂ ಒಬೆಸಿಟಿ ಬಂದ್ಬಿಟ್ಟಿದೆ, ಹಂಗಾಗಿ ಕನ್ವರ್ಟ್ ಆಗ್ತಿದೆ. ಇಟ್ಸ್ ಓಕೆ, ಇಟ್ಸ್ ಹ್ಯಾಪನ್. ನಮ್ಮ ಬಾಡಿ ಎಷ್ಟು ಖರ್ಚು ಮಾಡುತ್ತೋ ಅದನ್ನ ಕ್ಯಾಲೋರಿ ಅಂತ ಹೇಳ್ತೀವಿ. ಕ್ಯಾಲೋರಿ ಅಂತ ಹೇಳಿದ್ರೆ ನಾವು ಎಷ್ಟು ಇಂಟೇಕ್ ಮಾಡ್ತೀವೋ, ಆ ಇಂಟೇಕ್ ಮಾಡಿದಾಗ ನೀರು ಮತ್ತು ಗಾಳಿ ಬಿಟ್ಟು ಇನ್ನೇನೇ ಇಂಟೇಕ್ ಮಾಡಿದ್ರು ನಮ್ಮ ಬಾಡಿಲಿ ಅದಷ್ಟು ಗ್ಲೂಕೋಸ್ ರಿಲೀಸ್ ಆಗುತ್ತೆ. ಆ ಗ್ಲೂಕೋಸ್ನ ಅಳಿಯುವಂಥ ಸಾಧಾರಣ ಕ್ಯಾಲೋರಿ ಅಷ್ಟೇ, ಬೇರೆ ಇನ್ನೇನು ಇಲ್ಲ. ಗ್ಲೂಕೋಸ್ ಮೀನ್ಸ್ ಇಟ್ಸ್ ಎನರ್ಜಿ, ಇಟ್ಸ್ ಶುಗರ್. ನಾವೇನು ತಿಂದ್ರೆ ಶುಗರ್ ಬರುತ್ತೆ, ಅನ್ನ ತಿಂದ್ರೆ ಶುಗರ, ಚಪಾತಿ ತಿಂದ್ರೆ ಶುಗರ್. ತುಂಬ ಜನ ಹೇಳ್ತಾರೆ ಅನ್ನ ತಿಂದ್ರೆ ಶುಗರ್ ಇಷ್ಟೇ ಬರುತ್ತೆ, ಚಪಾತಿ ತಿಂದ್ರೆ ಶುಗರ್ ಬರಲ್ಲ ಅಂತ ಹೇಳ್ತಾರೆ. ನೋ, ಇಟ್ಸ್ ಅ ರಾಂಗ್. ನಾವೇನು ತಿಂದ್ರು ಕೂಡ ಕಾರ್ಬೋಹೈಡ್ರೇಟ್ಸ್ ಆಗಲಿ, ಪ್ರೋಟೀನ್ ಆಗಲಿ, ಎಲ್ಲದರಲ್ಲೂ ಕೂಡ ಗ್ಲೂಕೋಸ್ ಇದ್ದೇ ಇರುತ್ತೆ, ಶುಗರ್ ಇದ್ದೇ ಇರುತ್ತೆ. ಶುಗರೇ ನಮ್ಮ ಬಾಡಿಗೆ ನಿಜವಾಗ್ಲೂ ಪೆಟ್ರೋಲ್, ಆದರೆ ಜಾಸ್ತಿ ಕೊಡಬಾರ್ದು, ಅದನ್ನೇ ಹೇಳ್ತಾ ಇರ್ತೀನಿ. ನಮ್ಮ ಬಾಡಿ ಎಷ್ಟು ಖರ್ಚು ಮಾಡೋದು, ಅಷ್ಟು ಕೊಟ್ಟರೆ ವೆಯ್ಟ್ ಜಾಸ್ತಿನೂ ಆಗಲ್ಲ, ವೆಯ್ಟ್ ಕಮ್ಮಿನೂ ಆಗಲ್ಲ. ಬಟ್ ನಮ್ಮ ಬಾಡಿ ಖರ್ಚು ಮಾಡೋದಕ್ಕಿಂತ ಜಾಸ್ತಿ ಕೊಟ್ಟರೆ ಅಫ್ಕೋರ್ಸ್ ಖಂಡಿತ ಅದು ಎನರ್ಜಿಯಾಗಿ ಉತ್ಕೊಡುತ್ತೆ. ಆ ಉಟ್ಕೊಂಡಾಗ ನೀವು ಅದನ್ನು ಖಾಲಿ ಮಾಡಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಅದು ಡೇ ಬೈ ಡೇ ಹೋಗ್ತಾ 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 ಜಾಸ್ತಿ ಜಾಸ್ತಿ ಆಗ್ತಾ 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 ವೆಯ್ಟ್ ಗೈನ್ ಆಗುತ್ತೆ ಗುರು. ಹೊಟ್ಟೆ ಬರುತ್ತೆ, ಸೈಡ್ ಬರುತ್ತೆ, ಮಕ ಎಲ್ಲ ಉತ್ಕೊಳುತ್ತೆ, ಆಮೇಲೆ ಸ್ಕಿನ್ನೆಲ್ಲ ಆಗುತ್ತೆ, ಅಲ್ಲೆಲ್ಲೋ ಇಲ್ಲೆಲ್ಲೋ ಬೇವರು ಗುಳ್ಳೆಗಳು ಬರುತ್ತೆ, ಇಲ್ಲೆಲ್ಲೋ ಗುಳ್ಳೆಗಳು ಕೀಲೈಟ್ಸ್ಗಳು ಬರುತ್ತೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಫ್ಯಾಟ್ ಜಾಸ್ತಿ ಆಗುತ್ತೆ, ಸೋಮಾರಿತನ ಆಗುತ್ತೆ, ಮಂಡಿ ನೋವು, ಕುಂಡಿ ನೋವು, ಬೆಂಡಿ ನೋವು ಎಲ್ಲ ಬರುತ್ತೆ. ಈಗ ಬೆಸ್ಟ್ ಅದಕ್ಕೇನು ಅಂದರೆ ನಾವು ಕ್ಯಾಲೋರಿ ಮ್ಯಾನೇಜ್ಮೆಂಟ್ ಮಾಡಬೇಕು ಅಟ್ ನೈಟ್ ಟೈಮ್ ಆ್ಯಂಡ್ ಮಾರ್ನಿಂಗ್ ಟೈಮ್ ಆ್ಯಂಡ್ ಆಫ್ಟರ್ನೂನ್. ಡೇನಲ್ಲಿ ಬೆಳಗ್ಗೆ ಮತ್ತು ಮಧ್ಯಾಹ್ನ ಏನು ಮಾಡಬೇಕು ಅಂತ ಇನ್ನೊಂದ್ಸಲ ಕಲಿಯೋಣ. ಸೊ ಈಗ ನೈಟ್ ನಾವು ಎಷ್ಟು ತಿನ್ನಬೇಕು ಮತ್ತು ತಿಂದಮೇಲೆ ಎಷ್ಟು ಗಂಟೆಗೆ ಮಲಗಬೇಕು, ಆ ಮಲಗೋದಕ್ಕೂ ತಿನ್ನೋದಕ್ಕೂ ಏನು ಗ್ಯಾಪ್ ಇರಬೇಕು ಇದನ್ನ ಅರ್ಥ ಮಾಡಿಕೊಂಡ್ರೆ ಸಾಕು. ನಾವು ಮಲಗೋದಕ್ಕೂ ನಮ್ಮ ಬೆಡ್ ಮೇಲೆ ಮಲಗ್ತೀವಲ್ವ, ಹಲ್ಲಿಗೂ ನಮ್ಮ ಲಾಸ್ಟ್ ಊಟಕ್ಕೂ ಮಿನಿಮಮ್ 3 hours ಗ್ಯಾಪ್ ಇರೋ ಹಾಗೆ ನೋಡ್ಕೊಳ್ಳಿ. 3 to 4 hours ಇಟ್ಸ್ ಓಕೆ, ಇನ್ನೂ ಗುಡ್. ಅಟ್ಲೀಸ್ಟ್ 2 hours ಥರ ಗ್ಯಾಪ್ ಇರಲಿ. ನಾವು ಮಲಗೋ ಟೈಮಲ್ಲಿ ಡೈಜೆಷನ್ ನಡೀತಿರಬಾರ್ದು. ಡೈಜೆಷನ್ ನಡೆಯುವಂಥ ಟೈಮಲ್ಲಿ ಇನ್ಸುಲಿನ್ ಇದ್ದೇ ಇರುತ್ತೆ. ಇನ್ಸುಲಿನ್ದು ಕೆಲಸ ನಮ್ಮ ಬಾಡಿಯಲ್ಲಿರೋ ಶುಗರ್ ಕಂಟೆಂಟ್ಸ್ನ ಸೆಲ್ ಒಳಗೆ ಕರ್ಕೊಂಡು ಕಲ್ಕೊಂಡೋಗಿ ಎನರ್ಜಿನ ಪ್ರೊಡಕ್ಷನ್ ಮಾಡಿ ಅದೇನೋ ಮಾಡುತ್ತೆ. ಇದು ಕೆಲಸ. ನಾವು ಮಲಗೋ ಟೈಮಲ್ಲಿ ಗ್ರೋತ್ ಆ್ಯಂಡ್ ಹಾರ್ಮೋನ್, ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ ಹಾರ್ಮೋನ್ಗಳು ಮತ್ತು ಒಳ್ಳೊಳ್ಳೆ ಗುಡ್ ಹಾರ್ಮೋನ್ಗಳೆಲ್ಲ ರಿಲೀಸ್ ಆಗುತ್ತೆ. ಈ ರಿಲೀಸ್ ಇದಕ್ಕೆ ನಮ್ಮ ಬಾಡಿನಲ್ಲಿ ಎಷ್ಟೋ ಒಳ್ಳೊಳ್ಳೆ ಹಾರ್ಮೋನ್ ರಿಲೀಸ್ ಆಗಿ ನಿದ್ದೆ ಚೆನ್ನಾಗಿ ಬರುತ್ತೆ, ಬಾಡಿ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ, ವೆಯ್ಟ್ ಲಾಸ್ ಆಗ್ಬೋದು, ವೆಯ್ಟ್ ಗೇನ್ ಆಗ್ಬೋದು, ಎಷ್ಟೋ ಕೆಲಸಗಳು ನಡೆಯುತ್ತೆ. ಸೊ ಫಸ್ಟ್ ಟಿಪ್, ಸೊ ನೈಟ್ ನೀವು ಮಲಗೋದಕ್ಕಿಂತ ಮುಂಚೆ 2-3 hours ಮುಂಚೆನೆ ಊಟ ಮಾಡಿರ್ಬೇಕು. ಫಸ್ಟ್ ಥಿಂಗ್, ಊಟ ಮಾಡಿದ ತಕ್ಷಣ ಅಥವಾ ಊಟದ ಮಧ್ಯೆ ಮಧ್ಯೆ ನೀರು ಕುಡಿಯೋ ಅಭ್ಯಾಸನ ಕಟ್ ಮಾಡಿ. ಸೊ ನಾನು ಆಲ್ರೆಡಿ ನೀರನ್ನ ಹೇಗೆ ಕುಡಿಬೇಕಂತ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ಲಿಂಕ್ನ. ಸೊ ಕ್ಲಿಕ್ ಮಾಡಿ ನೋಡಿ ಅಥವಾ ಐ ಬಟನ್ನ ಕ್ಲಿಕ್ ಮಾಡಿ ನೋಡ್ಬೋದು. ಸೊ ನೀರನ್ನ ಹೇಗೆ ಕುಡಿಬೇಕಂತ ಹೇಳ್ಕೊಂಡ್ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ಥಿಂಗ್, ರಾತ್ರಿ ಊಟನ ನಮ್ಮದು ಕನ್ನಡದಲ್ಲಿ ಒಂದು ಗಾದೆ ಇದೆ, ಬೆಳಗ್ಗೆ ಹೊತ್ತು ರಾಜನ ಥರ ತಿನ್ನಬೇಕು, ಮಧ್ಯಾಹ್ನ ಮಂತ್ರಿ ಥರ ತಿನ್ನಬೇಕು, ರಾತ್ರಿ ಸೇವಕನ ಥರ ಅಥವಾ ಕುಚೇರಿ ಥರ ತಿನ್ನಬೇಕು ಅಂತ ಇದೆ. ನಿಜ, ಯಾಕಂದರೆ ರಾತ್ರಿ ಏನು ತಿಂತೀವೋ ಅಷ್ಟು ನಮ್ಮ ಬಾಡಿ ಖರ್ಚು ಮಾಡಲ್ಲ. ಬಿಕಾಸ್ ನಾವು ಮಲಗಿದಾಗ 1 hour 50-60 calories ಮಾತ್ರ ಖರ್ಚು ಮಾಡುತ್ತೆ ನಮ್ಮದು ಬಾಡಿ. ನಾವು ಮಲಗಿದ್ರೂ ಖರ್ಚು ಮಾಡುತ್ತೆ. ಡೈಜೆಷನು, ನಿದ್ದೆ, ಸ್ಲೀಪು, ಹಾರ್ಟ್ ಬೀಟ್ ಆಗೋದು, ಇಂಡಸ್ಟ್ರೀಸ್ಗಳು ಎಲ್ಲ ವರ್ಕ್ ಮಾಡೋದು, ಎಷ್ಟೋ ಕೆಲಸ ಮಾಡೋಕ್ಕೆ ನಮಗೆ ಎನರ್ಜಿ ಬೇಕಾಗುತ್ತೆ. 1 hour 50-60 calories ಬರ್ನ್ ಆಗುತ್ತೆ. ಅದೇ ನಾನು ಗೆದ್ದಿದ್ದೀನಿ, ಈಗ ನೋಡಿ ಜೊತೆ ಮಾತಾಡ್ತಾ ಇದ್ದೀನಲ್ವಾ, ಹಿಂಗೆ ಮಾತಾಡ್ತಾ ಇದ್ರೆ 1 hour ಹೆಚ್ಚು ಕಮ್ಮಿ 90-110 calories ಬರ್ನ್ ಆಗುತ್ತೆ. ಈಗ ನಾವು ರಾತ್ರಿ ಹೆವಿಯಾಗಿ ತಿನ್ಬಿಟ್ಟು ಮಲಗಿದ್ರೆ ಎಲ್ಲಾಗುತ್ತೆ, ಡೈಜೆಷನ್, ಇಂಡೈಜೆಷನ್ ಆಗುತ್ತೆ ಫಸ್ಟ್ ಆಫ್ ಆಲ್. ಯಾಕಂದ್ರೆ ಬೇಗ ಊಟ ಮಾಡಿ ಬೇಗ ಮಲಗಿಬಿಡ್ತೀನಿ, ಏನು ಲೈಫ್ ಸ್ಟೈಲ್ ಅದ್ರಲ್ಲಿ ಸರ್ವೇ ಸಾಧಾರಣ. ಇದನ್ನು ಕಮ್ಮಿ ಮಾಡಿ. ಸೊ ನೈಟ್ ಟೈಮು ಮ್ಯಾಕ್ಸಿಮಮ್ ನಿಮ್ಮ ಊಟದ ತಟ್ಟೆಯಲ್ಲಿ 70%-ಅಷ್ಟು ಫೈಬರ್ಗೆ ಪ್ರಿಯಾರಿಟಿ ಕೊಡಿ, 20%-ಅಷ್ಟು ಪ್ರೋಟೀನ್ಗೆ ಪ್ರಿಯಾರಿಟಿ ಕೊಡಿ, ಇನ್ನು 10%-ಅಷ್ಟು ಕಾರ್ಬೋಹೈಡ್ರೇಟ್ಸ್ಗೆ ಪ್ರಿಯಾರಿಟಿ ಕೊಡಿ. ದಟ್ಸ್ ಆಲ್. ಫೈಬರ್ ಅಂದರೆ ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್, ಇವೆರಡು ತಿನ್ನೋದ್ರಿಂದ ಕ್ಯಾಲೋರಿ ಕಮ್ಮಿ. ನೀವು ಇಷ್ಟು ತಿಂದರೂ ಕ್ಯಾಲೋರಿ ತುಂಬ ಕಮ್ಮಿ, 100-200 calories, 300 calories, ಮ್ಯಾಕ್ಸಿಮಮ್ 400 calories ಅಷ್ಟೇ. ನೀವು 1 kg ತರಕಾರಿ ತಿಂದರೂ ಅಷ್ಟೇ ಕ್ಯಾಲೋರಿ ಬರುತ್ತೆ, 400 calories ದಾಟಲ್ಲ. ಸಾಧ್ಯವಾದಷ್ಟು ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್ ಮೇಲೆ ಜಾಸ್ತಿ ಫೋಕಸ್ ಮಾಡಿ, ಅದರಲ್ಲೂ ಸ್ಪೆಷಲಿ ವೆಜಿಟೇಬಲ್ಸ್. ಅದರಲ್ಲೂ ಸ್ಪೆಷಲಿ ವಾಟರ್ ರಿಚ್ ಇನ್ ವಾಟರ್ ಇರಬೇಕು. ಇಲ್ಲಿ ಸೌತೆಕಾಯಿ, ಕ್ಯಾರೆಟು, ಮೂಲಂಗಿ, ಬೀಟ್ರೂಟು ಇದೆಲ್ಲ ರಿಚ್ ಇನ್ ಆ್ಯಂಟಿ ಆಕ್ಸಿಡೆಂಟ್ಸು ಇದೆ. ಇಟ್ಸ್ ಓಕೆ, ಕೆಮಿಕಲ್ ಫುಡ್ ಇದೆ ಅದೆಲ್ಲ ಓಕೆ, ಬಟ್ ಆದ್ರೂ ಅನ್ನ ತಿಂದು ಚಪಾತಿ ತಿಂದು ಶುಗರ್ನ ಜಾಸ್ತಿ ಮಾಡ್ಕೊಳ್ಳೋದ್ರ ಬದಲು ನೀವು
ಫ್ರೂಟ್ಸ್ ವೆಜಿಟೇಬಲ್ಸ್ ತಿಂದರೆ ಗ್ಲೂಕೋಸ್ಗಿಂತ ಸುಕ್ರೋಸ್ ಬೆಟರ್. ಸುಕ್ರೋಸ್ ಅಂದರೆ ಇಟ್ಸ್ ಎ ಎನರ್ಜಿ ಆಫ್ ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್. ಸೊ ನೆಕ್ಸ್ಟ್ ಮ್ಯಾಕ್ಸಿಮಮ್ ಆ ಥರ ಇಟ್ಕೊಳ್ತಾರೆ ನೋಡ್ಕೊಡಿ. ಅದು ಬಿಟ್ಟು ಇನ್ 20-25% ಅಷ್ಟು ಸ್ಪ್ರೌಟ್ಸ್ ಅಥವಾ ಪ್ರೋಟೀನ್ ಸೋರ್ಸ್ನ ಇಂಟೇಕ್ ಮಾಡಿ. ಸ್ಪ್ರೌಟ್ಸ್ ಅಂದರೆ ಮೊಳಕೆ ಕಾಳುಗಳು, ಯಾವುದಾದ್ರೂ ಸರಿ ಮೊಳಕೆ ಕಾಳುಗಳು ಒಂದಿಷ್ಟು 150-60 grams ಅಷ್ಟು ಚೆನ್ನಾಗಿ ಗಿಡ ಬಂದಿರಬೇಕು, ಅಂದರೆ ಮೊಳಕೆ ಎಲ್ಲ ಬಂದಿರಬೇಕು. ಇಂಥ ತಿನ್ನೋದ್ರಿಂದ ಸೊ ಬಾಡಿನಲ್ಲಿ ಆಲ್ರೆಡಿ ಡಿಫಿಷಿಯನ್ಸಿ ಇರುವಂತಹ ಮಸಲ್ಸ್ ಕ್ವಾಲಿಟಿನ ಮೇಂಟೈನ್ ಮಾಡೋಕ್ಕೆ ಆಗದೇ ಇರುವಂತಹ ಪ್ರೋಟೀನ್ನ ಬ್ಯಾಲೆನ್ಸ್ ಮಾಡೋಕ್ಕೆ ಒಂದು ಸ್ವಲ್ಪ ಮಟ್ಟಿಗೆ ಹೆಲ್ಪ್ ಮಾಡುತ್ತೆ. ಸೊ ಪ್ರೋಟೀನ್ ಸೋರ್ಸ್ ಯಾವುದು ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, ಇಲ್ಲಾಂದ್ರೆ ಇಟ್ಸ್ ಓಕೆ ಇನ್ನೊಂದ್ಸಲ ಹೇಳ್ತೀನಿ. ಸೊ ಮೊಸರು, ಕರ್ಡ್, 1/4 liter ಮೊಸರು, ಉಪ್ಪು ಸಕ್ಕರೆಲ್ಲ ಹಾಕಿ ಹಾಳು ಮಾಡಿಬಿಡಿ, ಹಾಗೆ ತಿನ್ನಿ. ನೆಕ್ಸ್ಟು ಮೊಟ್ಟೆಗಿಂತ ನನ್ನ ಪ್ರಕಾರ ಬೆಸ್ಟ್ ಥಿಂಗ್ ಅಂತ ಹೇಳಿದ್ರೆ ನೀವು ಮೊಸರನ್ನೇ ಆ್ಯಡ್ ಮಾಡಿ. ಸೋಯಾ ಆಗಿರಬಹುದು ಅಥವಾ ನಿಮ್ಮಲ್ಲಿ ಏನಾದರೂ ಪರ್ಸನಲೈಸ್ ಪ್ರೋಟೀನ್ ಪೌಡರ್ ಇದ್ರೆ ಇಟ್ಸ್ ಓಕೆ, ಗುಡ್, ಹಾಕಿ. ನೆಕ್ಸ್ಟ್ ಸೋಯಾ ಚಂಕ್ಸಿಂದ ಮಾಡಿದಂಥ ಅಡುಗೆಗಳಾಗಿರಬಹುದು ಅಥವಾ ನಾನ್ ವೆಜ್ ಸ್ವಲ್ಪ ತಿನ್ಬೋದು ಲೈಟಾಗಿ, ಏನು ಪ್ರಾಬ್ಲಮ್ ಏನಿಲ್ಲ. ಬಿರಿಯಾನಿ ಇರೆಲ್ಲ ಮಾಡ್ಕೊಂಡು ತಿಂದ ಹಾಳಾಗೋಗ್ಬೇಡ, ನಾರ್ಮಲಾಗಿ ಬೀಸ್ಕೊಳ್ತೀನಿ. ಇನ್ 10% ಅಷ್ಟೇ ಕಾರ್ಬೋಹೈಡ್ರೇಟ್ಸ್, ಇದು ಲಾಸ್ಟಲ್ಲಿ ತಿನ್ನಬೇಕು ಮತ್ತು ಲಾಸ್ಟ್ ಪ್ರಿಯಾರಿಟಿ ಇಟ್ಕೋಬೇಕಿದು. ಇವೆರಡು ತಿಂದು ಹೊಟ್ಟೆ ತುಂಬೋಗಿದೆ, ಸೊ ಇದು ಬೇಕಾಗಿಲ್ಲ ನಿಮಗೆ. ಇವೆರಡು ತಿಂದು ಇನ್ನು ನಿಮ್ಗೇನು ಬೇಕು ಅನ್ಸಿದ್ರೆ ಈಗ ಕೈ ಹಾಕಿ ತಟ್ಟೆಗೆ. ಈಗ ನೀವು ತಿನ್ನಿ, ನಿಮ್ಗೆ ಇಷ್ಟಪಟ್ಟಿದ್ದು ಅನ್ನ ಸಾಂಬಾರು ಪುಳಿಯೋಗರೆ ಚಪಾತಿ ದೋಸೆ ಏನಾದರೂ ತಿನ್ಕೊಡಿ, ಮುದ್ದೆ ಏನಾದರೂ ತಿನ್ಕೊಡಿ. ಇದೆಲ್ಲ ಕಾರ್ಬೋಹೈಡ್ರೇಟ್ಸ್, ಇದರಲ್ಲೆಲ್ಲ ಫೈಬರ್ ತುಂಬ ಕಮ್ಮಿ ಇರುತ್ತೆ, ಪ್ರೋಟೀನ್ ಅಂತೂ ತುಂಬ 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 ಕಮ್ಮಿ ಇರುತ್ತೆ. ಸೊ ನೀವು ಫಸ್ಟ್ ಪ್ರಿಯಾರಿಟಿ ಫೈಬರ್ ಪ್ರೋಟೀನ್, ಲಾಸ್ಟ್ಗೆ ಕಾರ್ಬೋಹೈಡ್ರೇಟ್ಸ್. ಫ್ಯಾಟ್ ಇಟ್ಸ್ ಓಕೆ, ನಿಮ್ಮ ಮಧ್ಯಾಹ್ನ ಕೊಟ್ಟಿರ್ತೀರ ಇಟ್ಸ್ ಓಕೆ. ಹೀಗೆ ಮಾಡಿದ್ರೆ ನಿಮ್ಮ ಮೊದಲಿನ ಫುಡ್ಗಿಂತ ಈ ಫುಡ್ಡು ಬೆಟರ್. ಸೊ ಇದರಲ್ಲಿ ಒಂದು ತಿಂಗಳಿಗೆ ಅರೌಂಡ್ 1-2 kg ವೆಯ್ಟ್ ಲಾಸ್ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಬಟ್ ನಾನು ಒಂದು ತಿಂಗಳಿಗೆ 5 kg ವೆಯ್ಟ್ ಲಾಸ್ ಆದೆ. ಆ 5 kg ವೆಯ್ಟ್ ಲಾಸ್ನ ನಾನು ಈ ಮೆಥಡಲ್ಲಿ ಮಾಡಿ ವೆಯ್ಟ್ ಲಾಸ್ ಆಗಿಲ್ಲ, ನಾನು ಮಾಡಿದ ಮೆಥಡೇ ಬೇರೆ, ನಾನು ಇಡೀ ಜರ್ನಿನೇ ಸೂಪರ್ ಆಗಿದೆ. ಸೊ ಅದನ್ನು ತುಂಬ ದಿನ ಹೇಳಬೇಕು ಅಂದ್ಕೊಳ್ತಾ ಇದ್ದೀನಿ, ಬಟ್ ಹೇಳೋಕ್ಕಾಗ್ತಿಲ್ಲ. ಸೊ ಹೆಂಗಾದರೂ ಮಾಡಿದ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ 25 kg ವೆಯ್ಟ್ ಲಾಸ್ನ ಹೇಳೇ ಬೇಕು ಅಂತ ನಾನು ಫಿಕ್ಸ್ ಆಗಿದ್ದೀನಿ. ಥ್ಯಾಂಕ್ ಯು ಸೋ ಮಚ್. ಯಾರೆಲ್ಲ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ ಅಂತ ಹೇಳಿ, ನಾನು ಕೂಡ 25 kg ವೆಯ್ಟ್ ಲಾಸ್ ಮಾಡೋದನ್ನು ಹೇಳ್ಕೊಂಡು ನಾನು ರೆಡಿ ಇದ್ದೀನಿ. ಅಷ್ಟೇ ಅಲ್ಲ, ನಂತರ ನನ್ನ ಸ್ಟೂಡೆಂಟ್ಸ್ಗಳು ಸಾಕಷ್ಟು ಜನ ಇದ್ದಾರೆ, 5 kg, 10 kg, 20 kg, 30 kg, 40 kg, 50 kg, 51 kg ವರೆಗೂ ವೆಯ್ಟ್ ಲಾಸ್ ಆಗಿದೆ ನನ್ನ ಸ್ಟೂಡೆಂಟ್ಸ್. ಅಫ್ಕೋರ್ಸ್ ಅವ್ರ ಬಾಡಿಲಿ ಎಷ್ಟು ಕಮ್ಮಿ ಆಗಬೇಕೋ ಅಷ್ಟೇ ಆಗೋದು, ಮತ್ತು ಅದನ್ನ ಮೈಂಟೈನ್ ಕೂಡ ಮಾಡ್ತಾ ಇದ್ದಾರೆ. ಮತ್ತು ಅವರೆಲ್ಲ ತಿನ್ಕೊಂಡು ಕೂಡ ಎಲ್ಲ ತಿನ್ಕೋಬೋದು, ಎಲ್ಲ ತಿನ್ಕೊಂಡು ಅನ್ನ ತಿಂತಾರೆ, ಮುದ್ದೆ ತಿಂತಾರೆ, ಚಪಾತಿ ತಿಂತಾರೆ, ಮೊಟ್ಟೆ, ಮಾಂಸ, ತರಕಾರಿ ಎಲ್ಲ ತಿನ್ಕೊಂಡು ಆರಾಮಾಗಿ ವೆಯ್ಟ್ ಲಾಸ್ ಎಲ್ಲ ಆಗ್ತದೆ. ಇದ್ರ ಬಗ್ಗೆ ಎಲ್ಲ ತಿಳ್ಕೊಬೋದು. ಅಷ್ಟೇ ಅಲ್ಲ, ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ 31 kg ವೆಯ್ಟ್ ಲಾಸ್ ಆಗಿರುವಂಥ ಒಬ್ಬ ಲೇಡಿನ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಸೊ ಅವ್ರನ್ನ ಇವರು ನಾನು ನೋಡೇ ಇಲ್ಲ, ಅವನ್ನ ಅವರೆಲ್ಲೋ ಇದ್ರು ತಮಿಳ್ನಾಡಲ್ಲಿದ್ದರು. ನನ್ನ ಫೋನಿನಲ್ಲಿ ಅವ್ರಿಗೆ ಕೋಚ್ ಮಾಡ್ತಾ ಅವ್ರಿಗೆ 31 kg ವೆಯ್ಟ್ ಲಾಸ್ ಮಾಡಿಸ್ತೀನಿ. ಎಸ್, ಅವರು ನಾಳೆ ಅಥವಾ ನಾಳಿದ್ದು ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಸೊ ಲೈವ್ ಇಂಟರ್ವ್ಯೂ ಮಾಡೋಣ. ಮತ್ತು ಅವ್ರ ಲೈಫ್ ಹೆಂಗೆ ಚೆನ್ನಾಗಿತ್ತು ಅಂದರೆ, ಅವ್ರು ಬೈದರೆ ಅವ್ರ ಲೇಡಿ ಹೇಳಿದಿನಲ್ಲ, 103 kg, 105 kg ಇದ್ದಿದ್ದಂಥ ವ್ಯಕ್ತಿ ಇವತ್ತು 70 kg ಬಂದು 32 kg ವೆಯ್ಟ್ ಲಾಸ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅವ್ರ ಬಾಡಿ ಎಷ್ಟು ಸೂಪರ್ ಚೇಂಜ್ ಆಗಿದೆ. ಮತ್ತು ಆ 30+ kg ವೆಯ್ಟ್ ಲಾಸ್ ಅವರು ಕೂಡ ನನಗಿಂತ ಸೂಪರ್ ಆಗಿದೆಯಪ್ಪ ಸಿನ್ನು, ಸಾರಿ ಸ್ಕಿನ್ನು ಅಂತ ಪರ್ಸನ್ನ ವೆಯ್ಟ್ ಮಾಡ್ತಾ ಇದ್ದೀನಿ ನಾನಂತೂ ಅವ್ರನ್ನ ಇಂಟರ್ವ್ಯೂ ಮಾಡೋಕ್ಕೆ. ತುಂಬ ಚೆನ್ನಾಗಿದೆ, ನಾನೇ ಅವ್ರು ಇದುವರೆಗೆ 5 ಸಲ ನಾನು ನೋಡ್ತಿರೋದವ್ರನ್ನ. ಸೊ ಅಂಥ ಪರ್ಸನ್ನ ಕರೆಯೋಣ. ಥ್ಯಾಂಕ್ ಯು ಸೋ ಮಚ್ ಎಲ್ಲ ವೀಡಿಯೋ ಲೈಕ್ ಮಾಡಿದರೆ. ಸೊ ಕನ್ಕ್ಲೂಡ್ ಇಷ್ಟೇ, ನಿಮ್ಮ ಬಾಡಿ ಎಷ್ಟು ಖರ್ಚು ಮಾಡುತ್ತೋ ಅದಕ್ಕಿಂತ ಕಮ್ಮಿ ಇಂಟೇಕ್ ಮಾಡಿ, ಆ ಕಮ್ಮಿ ಇಂಟೇಕ್ ಮಾಡೋದ್ರಲ್ಲಿ ಫೈಬರ್ ಕಂಟೆಂಟ್ಸ್ ಜಾಸ್ತಿ ಇರಲಿ, ಪ್ರೋಟೀನ್ ಕಂಟೆಂಟ್ಸ್. ನೆಕ್ಸ್ಟ್ ಪ್ರಿಯಾರಿಟಿ ಪ್ರೋಟೀನ್ ಮತ್ತು ಫೈಬರ್ ಕೊಡೋದ್ರ ಜೊತೆಗೆ ಒಂದಷ್ಟು ಗುಡ್ ಅಮೌಂಟ್ ಆಫ್ ಫ್ಯಾಟ್ ಕೊಡಿ, ಸಾಕು. ಕಾರ್ಬೋಹೈಡ್ರೇಟ್ಸ್ ಲಾಸ್ಟ್ ಇಟ್ಕೊಡಿ, ಬಿಕಾಸ್ ಫೈಬರಲ್ಲೂ ಕಾರ್ಬ್ಸ್ ಇರುತ್ತೆ, ಪ್ರೋಟೀನಲ್ಲೂ ಕಾರ್ಬ್ಸ್ ಇರುತ್ತೆ, ನಿಮ್ಗೆ ಅದ್ರಲ್ಲಿ ಬರೋ ಕಾರ್ಬ್ಸೇ ಸಾಕಾಗುತ್ತೆ. ತುಂಬ ಜನ ಏನು ಗೊತ್ತಾ, ಅನ್ನ ತಿಂದ್ರೇ ಹೊಟ್ಟೆ ತುಂಬುತ್ತೆ, ಮುದ್ದೆ ತಿಂದ್ರೇ ಹೊಟ್ಟೆ ತುಂಬುತ್ತೆ, ಚಪಾತಿ ತಿಂದ್ರೇ ಹೊಟ್ಟೆ ತುಂಬುತ್ತೆ, ಇದೆಲ್ಲ ಸುಳ್ಳು ಕತೆನಪ್ಪ. ಏನು ತಿಂದರೂ ಹೊಟ್ಟೆ ತುಂಬುತ್ತೆ ಗುರು. ನಮ್ಮ ಬಾಡಿಗೆ ಬೇಕಾಗಿರೋದು ಉಪ್ಪು, ಹುಳಿ, ಖಾರ, ಸಿಹಿ, ಸಪ್ಪೆ ಇಲ್ಲಿವರೆಗೂ ಮಾತ್ರ. ಇಲ್ಲಿಂದ ಇಲ್ಲಿ ಹೋದ್ಮೇಲೆ ನಿಮ್ಮ ಬಾಡಿ ತಗೊಳ್ಳೋ ಸ್ಟೈಲೇ ಬೇರೆ. ಪ್ರೋಟೀನ್ ಎಷ್ಟು ಕೊಟ್ಟ ಇವನು, ಕ್ಯಾಲ್ಸಿಯಂ ಎಷ್ಟು ಕೊಟ್ಟ, ವಿಟಮಿನ್ B12 ಎಷ್ಟು ಕೊಟ್ಟ, B6 ಎಷ್ಟು ಕೊಟ್ಟ, B-complex ಎಲ್ಲ ಎಷ್ಟು ಕೊಟ್ಟ, ಮಿನರಲ್ಸ್ ಕೂಡಲೆಲ್ಲ ಎಷ್ಟು ಕೊಟ್ಟ, ಮೆಗ್ನೀಷಿಯಂ ಕಂಟೆಂಟ್ಸ್ ಎಷ್ಟು ಕೊಟ್ಟ, ಬಯೋಟಿನ್ ಎಷ್ಟು ಕೊಟ್ಟ, ಹಿಂಗೆ ನಿಮ್ಮ ಬಾಡಿ ತಗೊಳ್ಳೋದು. ಅಯ್ಯೋ, ತುಂಬ ಜನದ್ದು ಏನೇನೇನೇನೋ ಮಾಡ್ತಾ ಇದ್ದಾರೆ. ಸೊ ಯಾರಿಗೆಲ್ಲ ಈಸಿ ವೆಯ್ಟ್ ಲಾಸ್ ಆಗಬೇಕು, ಸೊ ಎಲ್ಲ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಪ್ರತಿ ದಿನ ಸಂಜೆ 6:30 to 7:30 ಒನ್ ಅವರ್ ಸೆಷನ್ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ಯಾರೆಲ್ಲ ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡಬೇಕು, ವೆಯ್ಟ್ ಲಾಸ್, ವೆಯ್ಟ್ ಗೇನ್, ಫ್ಯಾಟ್ ಲಾಸ್, ಆರ್ ಫಿಗರ್ ಸಾಕಾದಾಗ ಇಟ್ಕೋಬೇಕು ಗುರು, ಒಳ್ಳೆ ಸ್ಕಿನ್ನು, ಒಳ್ಳೆ ಹೇರ್ ಎಲ್ಲ ಇಟ್ಕೋಬೇಕು ಗುರು, ನಾನು ನಿನ್ನಂಗೆ ಆಗಬೇಕು. ಬೈದ ನಾನು ಚೆನ್ನಾಗಿಲ್ಲ, ಬಟ್ ಒಂದು ಲೆವೆಲ್ಗೆ ಚೆನ್ನಾಗಿದ್ದೀನಿ ಅಂತ ಅಂದ್ಕೊಳ್ತೀನಿ. ನನ್ನ ಹಾಗೆ ನೀವು ಇರಬೇಕು ಅಂತಿದ್ರೆ ಗೊತ್ತಲ್ಲ, ಕಾಲ್ ಮಾಡಿ ಅಥವಾ ಕಮೆಂಟ್ಸ್ ಮಾಡಿ ಅಥವಾ ವಾಟ್ಸಪ್ ಮಾಡಿ,
ನೀವೆಲ್ಲಾದರೂ ಇರಿ, ನೋ ಪ್ರಾಬ್ಲಮ್. ಬಾಯ್ ಬಾಯ್.